ಅಧ್ಯಕ್ಷ ಇದೆ. ನಮ್ಮ ಯೋಜನೆಯ ಪ್ರಕಾರ ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಿರಂತರವಾಗಿ ಸಮಯ ಕೊಡ್ತಾ ಇರುವಂತಹ ಸಾಕಷ್ಟು ವಾಲಂಟಿಯರ್ಸ್ ಅಭ್ಯುದಯಕ್ಕೆ ಜೋಡಿಸ್ಕೊಂಡಿದ್ದಾರೆ. ಅವರೆಲ್ಲರೂ ಪರಿಚಯ ನಾನು ಮಾಡ್ಕೊಡ್ತೀನಿ. ದಯವಿಟ್ಟು ನಮ್ಮ ವಾಲಂಟಿಯರ್ಸ್ ಎಲ್ಲ ವೇದಿಕೆ ಹತ್ರ ಬರಬೇಕು. ನಾನು ಹೆಸರು ಕರೆಯೋದಿಲ್ಲ, ದಯವಿಟ್ಟು ಬನ್ನಿ, ಆಮೇಲೆ ಪರಿಚಯ ಮಾಡ್ಕೊಂಡು ಹೆಸರು ಎಲ್ಲರೂ ಗೊತ್ತಾಗುತ್ತೆ. ವೇದಿಕೆ ಮುಂಭಾಗದಲ್ಲಿ ಬರ್ಬೇಕು, ಇಲ್ಲವರು ಮಧ್ಯಭಾಗದಿಂದ ಬರ್ಬೋದು ಕೆಲವರು. ಶ್ರೀಪಾದರು ಅಲ್ಲೇ ನಿಂತಿದ್ದಾರೆ, ಅವ್ರಿಗೆ ಕೆಲಸ ಇರೋದ್ರಿಂದ ಅಲ್ಲೇನೆ ಪರಿಚಯ ಮಾಡ್ತಾರೆ. ಆ ಕಡೆಯಿಂದ ಶುರು ಮಾಡ್ತೀನಿ ನಾನು. ಇನ್ಫೋಸಿಸ್ ಅಂತ ಒಂದು ಪ್ರಸಿದ್ಧವಾದ ಕಂಪನಿ ಇದೆ, ನಮಗೆಲ್ಲ ಗೊತ್ತಿದೆ. ಅಲ್ಲಿ ಕೆಲಸ ಮಾಡಿದಂತಹ ಶ್ರೀಮತಿ ಸುಧಾ ಮೇಡಮ್ ನಮ್ಮ ಜೊತೆ ಜೋಡಿಸ್ಕೊಂಡಿದ್ದಾರೆ ಇವತ್ತು ಕಾರ್ಯಕ್ರಮದಲ್ಲಿ. ಅವ್ರು ಒಂದು ಕೆಲಸ ಮಾಡೋಣ, ಒಟ್ಟಿಗೆ ಕೊನೆಯಲ್ಲಿ ಚುಕ್ಕೆ ಅವರಿಗೆ ಅದೇ ಒಂದು ಕೆಲವು ಸೆಕೆಂಡ್ಗಳಿಗೆ ಉಳಿಯುತ್ತೆ ಎಲ್ಲ ಪ್ರಚಾರ. ಸಿಸ್ಕೋ ಅಂತ ಇನ್ನೊಂದು ಪ್ರಸಿದ್ಧವಾದ ಕಂಪನಿ ಇದೆ, ಅಲ್ಲಿ ಫಾಸ್ಟ್ ರೆಕ್ರೂಟಿಂಗ್ ನೋಡ್ಕೊತಿದ್ದಾರೆ. ಮತ್ತು ನಮ್ಮ ಪಿ ಯು ಸಿ ಉಚಿತ ಕೋಚಿಂಗ್ ಕ್ಲಾಸ್ಗಳಿಗೆ ಒಂದು ಸಬ್ಜೆಕ್ಟ್ನ ನಿರಂತರವಾಗಿ ತಗೊಂತಿರೋ 2 ವರ್ಷದಿಂದ ತಗೊಂತಿರುವಂಥ ಶ್ರೀಮತಿ ರಶ್ಮಿ ಮೇಡಮ್ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರ್ತಾರೆ. ಅವ್ರ ಪಕ್ಕದಲ್ಲಿರೋರು ಎಮ್ ಫಿಲ್ ಮುಗಿಸಿ ಕಾಲೇಜಲ್ಲಿ ಪ್ರೊಫೆಸರ್ ಇದ್ದರು, ಅಭ್ಯುದಯಕ್ಕೋಸ್ಕರ ರಾಜೀನಾಮೆ ಕೊಟ್ಟು ಇಡೀ ಕುಟುಂಬ, ಅವರು ಶ್ರೀಮಾನು ಹಿಂದೆ ಕೊಡ್ತಿದ್ದಾರೆ, ಇಡೀ ಕುಟುಂಬ ಅಭ್ಯುದಯದ ಕುಟುಂಬ ಶ್ರೀಮತಿ ಸೌಮ್ಯ ಮೇಡಮ್. ಅವ್ರ ಪಕ್ಕ ಇರೋರು ನಮ್ಮ ಅಭ್ಯುದಯದ ಈ ಜ್ಞಾನಗಿರಿ ಕಟ್ಟಡ ಕಲ್ಲು ಮೊದಲನೇ ಕಲ್ಲು ಇಡಬೇಕಾದ್ರಲ್ಲಿಂದ ನಮ್ಮ ಜೊತೆ ಇದ್ದಾರೆ. ಅಭ್ಯುದಯಕ್ಕೋಸ್ಕರನೇ ವಿ ಆರ್ ಎಸ್ ಅವರು ಕರ್ನಾಟಕ ಬ್ಯಾಂಕಿಂದ ತುಂಬ ಹತ್ತಿರ ಇದೆ. ಇದೇ ಸಮಸ್ಯೆ ಆಗೋದು ವೇಣು ವಿದ್ಯಾಶಂಕರನ್ನು ಕನ್ನಡದ ಜೋಶಿ ಮೇಡಮ್ಗೆಲ್ಲ ಹತ್ತಿರ ಇದ್ರೆ ಹೆಚ್ಚು ಕೆಲಸ. ಹಾಗಾಗಿ ಅವರು ಸ್ವಯಂ ನಿವೃತ್ತಿ ಪಡೆದು ನಮ್ಮ ಅಭ್ಯುದಯ ಜೊತೆ ಸೇರಿಕೊಂಡಿದ್ದಾರೆ ಶ್ರೀಮತಿ ಅನುರಾಧ ಜೋಶಿ ಮೇಡಮ್. ನಂದಿನಿ ಮೇಡಮ್, ಶ್ರೀಮತಿ ನಂದಿನಿ ಅವರು ನಮ್ಮ ಕೆ ಐ ಟಿ ಹತ್ರ ಒಂದು ಟೀಮ್ ಮಾಡ್ಕೊಂಡಿದ್ದೀನಿ, ನಮ್ಮ ಕಲಿಕಾ ಕೇಂದ್ರ ಇಂಟ್ರಾಕ್ಷನ್ ಟೀಮ್ ಅಂತ, ಅದ್ರ ಜೊತೆ ಇಟ್ಕೊಂಡು ನಮ್ಮ ಜೊತೆ ಸಮಯ ಕೊಟ್ಟು ಕೆಲಸ ಮಾಡ್ತಿದ್ದಾರೆ ಶ್ರೀಮತಿ ನಂದಿನಿ ಮೇಡಮ್. ಅವ್ರ ಪಕ್ಕ ಇರೋರು ಕಾಣಿಸ್ತಿಲ್ಲ ನನಗೆ. ಹಾ, ಶ್ರೀಮತಿ ಲಕ್ಷ್ಮಿ ಇಲ್ಲೇ ಇದೇ ರಸ್ತೆಯಲ್ಲಿರೋದು. ಸಾಕಷ್ಟು ಅಂದರೆ ಆಫೀಸ್ ಅವರ್ಸ್ ಮುಗಿದ ನಂತರ ಸಮಯ ಕೊಡಲಿಕ್ಕೆ ಲಕ್ಷ್ಮಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಕಲಿಕಾ ಕೇಂದ್ರಗಳ ಒಂದು ಪ್ರವಾಸ ದೃಷ್ಟಿಯಿಂದನೂ ಸಹಾಯ ಮಾಡ್ತಾರೆ ಲಕ್ಷ್ಮಿ. ಲಕ್ಷ್ಮಿ ಅವರ ಪಕ್ಕ ಇರೋರು ಪಡೀಂದ್ರ ಕುಮಾರ್, ಅವರು ವೈಯಕ್ತಿಕವಾಗಿ 1 ಕಿಲೋಮೀಟರ್ ದೂರ ಇದೆ ಅವರು ಡಿಸಿಗ್ನೇ ಇದು ಹೌದು ನಮ್ಗೆ ಗೊತ್ತಾಗಲ್ಲ. ಐ ಟ್ರಿಪಲ್ ಇ ಜೊತೆ ಅವರು ಅರ್ಥಿಂಗ್ ಬಗ್ಗೆ ವಿಶೇಷವಾದ ಸಂಶೋಧನೆ ಮಾಡ್ತಾ ಬೇರೆ ಬೇರೆ ಲೇಖನಗಳನ್ನ ಬರೆಯೋದು ಸಾಕಷ್ಟು ಕಂಪನಿಗಳಿಗೆ ಕನ್ಸಲ್ಟೆಂಟ್ ಕೆಲಸ ಮಾಡ್ತಾ ಸಮಾಜ ಸೇವೆ ಮಾಡಬೇಕಂತಲೇ ಕೆಲಸ ಬಿಟ್ಟು ಅವ್ರ ಸ್ವಂತ ಉದ್ಯೋಗ ಮಾಡ್ತಾ ಇದ್ದಾರೆ ಶ್ರೀ ಪಣೀಂದ್ರ ಕುಮಾರ್, ನಮ್ಮ ಅಭ್ಯುದಯದ ಮೀಡಿಯಾ ಹೆಡ್. ಅವ್ರ ಪಕ್ಕ ಇರೋರು ಶ್ರೀ ನಾಗರಾಜನ್, ಬಿ ಎಚ್ ಎಲ್ ನಲ್ಲಿ ಅಧಿಕಾರಿಗಳಾಗಿದ್ದರು, ನಿವೃತ್ತರಾದ ತಕ್ಷಣ ಅಭ್ಯುದಯ ಜೊತೆಗೆ ಪ್ರವೃತ್ತರಾಗಿದ್ದಾರೆ. ಅವ್ರ ಪಕ್ಕ ಇರೋರು ಇನ್ನೊಬ್ರು ಪಣೀಂದ್ರ ಪ್ರಸಾದ್, ಅವರು ಹಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಸಾಕಷ್ಟು ಕಾಶ್ಮೀರದ ಪರವಾಗಿ ಇಡೀ ದೇಶದಲ್ಲಿ ಜಾಗೃತಿ ಮಾಡುವಂಥ ಒಂದು ಅಭಿಯಾನದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮದೇ ಒಂದು ನವಜೀವನ ಅಂತ ಒಂದು ಬುದ್ಧಿಮಾನ್ಯ ಮಕ್ಕಳಿಗೆ ಸಮಾಜದಲ್ಲಿ ಒಂದು ವಿಶೇಷವಾಗಿ ಒಂದು ತರಬೇತಿ ಕೊಡಬೇಕು, ಸಾಕಬೇಕು, ಅವ್ರನ್ನ ಮುಖ್ಯವಾಹಿನಿಯಲ್ಲಿ ಜೋಡಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲೂ ಕೆಲಸ ಮಾಡ್ತಿದ್ದಾರೆ. ನಮ್ಮ ದೂರದ ಕಲಿಕಾ ಕೇಂದ್ರಗಳಿಗೆ ಶಕ್ತಿ ಕೊಡುವಂಥ ತುಂಬುವಂಥ ಕೆಲಸನ ಪಡೀತಾ ಪ್ರಸಾದ್ ಮಾಡ್ತಿದ್ದಾರೆ. ಅವ್ರ ಪಕ್ಕ ಇರೋರು ಶ್ರೀ ವೇಣುಗೋಪಾಲ್, ಅವ್ರದ್ದು ಆಗಲೇ ಹೇಳಿದ್ನಲ್ಲ 3-4 ಜನದ ಹೆಸರು ಹತ್ರ ಇದೆ ಸಮಸ್ಯೆ ಅಂತ, ಅವರು ಜಿ ಎಲ್ ಕೇರ್ನಲ್ಲಿ ಕೆಲಸ ಮಾಡ್ತಾರೆ. ಶ್ರೀ ವೇಣುಗೋಪಾಲ್ ಇಡೀ ಏಷ್ಯಾ ಪ್ರವಾಸ ಮಾಡ್ತಿರ್ತಾರೆ. ನಮ್ಮ ಅಭ್ಯುದಯದ ಡಿಜಿಟಲ್ ಹೆಡ್, ನಾವು ಅಭ್ಯುದಯ ಶುರುವಾದಾಗಿಂದ ಯಾವುದೇ ದಾಖಲಾತಿ ಒಂದು ಬ್ರೋಷರ್ ಅದನ್ನು ಯೋಚನೆ ಮಾಡಿರಲಿಲ್ಲ 10 ವರ್ಷಗಳ ಕಾಲ. ಅದಕ್ಕೆಲ್ಲ ಒಂದು ರೂಪುರೇಷ ಕೊಟ್ಟವರು ವೇಣುಗೋಪಾಲ್. ಅವ್ರ ಪಕ್ಕ ಕೊಡ್ತಿರೋರು ಕಡಿಮೆ ಸೆಕೆಂಡಲ್ಲಿ ಹೇಳಲಿಕ್ಕೆ ಆಗಲ್ಲ ನಿಂತಿರೋರು ಶ್ರೀ ವಿದ್ಯಾಶಂಕರ್, 2.5 ದಶಕ ಅಷ್ಟೇ ಅಮೆರಿಕಾದಲ್ಲಿದ್ದರು, ಐ ಟು ಕಂಪ್ನಿಯಲ್ಲಿ ನಿರ್ದೇಶಕರಾಗಿದ್ದರು. ತರಾವರಿ ಗುಣಗಳನ್ನು ಅವರ ಹತ್ರ ಇದೆ, ನಮ್ಮ ಮಕ್ಕಳಿಗೆ ಅದನ್ನು ತುಂಬಿಸ್ತಾ ಮಕ್ಕಳಲ್ಲಿ ವಿಜಕೀಶ ಪ್ರವೃತ್ತಿನ ಬೆಳೆಸಿ 30 ಮಾರ್ಕ್ಸ್ ಇರೋರು ಹೇಗೆ 90 ಮಾರ್ಕ್ಸ್ ತೊಗೊಬೋದು ಗಣಿತದಲ್ಲಿ, ಪ್ಯಾಟರ್ನ್ ರೆಕಗ್ನಿಷನ್ ಅಂತ ಒಂದು ಕಲೆ ಇದೆ, ಆ ಕಲೆ ಮುಖಾಂತರ ಮಕ್ಕಳು
ಸಬ್ಜೆಕ್ಟ್ಗಳನ್ನು ಆನಂದ ಹೇಗೆ ಪಡ್ಬೋದು, ಆ ಸಬ್ಜೆಕ್ಟ್ನಲ್ಲೇ ಜೀವನ ಹೇಗಾಗ್ಬೋದು ಅನ್ನೋ ದೃಷ್ಟಿಯಿಂದ ಮಕ್ಕಳನ್ನ ವಿಶೇಷವಾಗಿ ಅಣಿಗೊಳಿಸ್ತಿರುವಂತಹ ವಿದ್ಯಾಶಂಕರ್ ಅವರು, ಮ್ಯಾಥಮೆಟಿಷಿಯನ್ ಅಂತ ಕರೀತಾರೆ ನಮ್ಮ ಮಕ್ಕಳೆಲ್ಲ. ಈ ಕಡೆ ಇದ್ದಿರೋರು ಶ್ರೀ ಅಜಿತ್ ಪೈ, ಅವರು ವೈಯಕ್ತಿಕವಾಗಿ ಸ್ವಂತ ಉದ್ಯೋಗ ಮಾಡ್ತಾರೆ. ನಮ್ಮ ಮಕ್ಕಳ ಅಂದರೆ ಕಲಿಕಾ ಕೇಂದ್ರದ ನಂತರ ಅವರ ಸುರಕ್ಷತೆ ದೃಷ್ಟಿಯಿಂದ, ಅಭ್ಯುದಯದ ಇನ್ಫ್ರಾಸ್ಟ್ರಕ್ಚರ್ ದೃಷ್ಟಿಯಿಂದ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಸಮಯ ವಿನಿಯೋಗಿಸ್ಬೋದು, ಮಕ್ಕಳು ಬಾಲ ಬಿಟ್ಟು ಜಾಸ್ತಿ, ಅದಕ್ಕೆ ಅಂತ ಒಂದು ತಂಡ ಇದೆ. ಕಲಿಕಾ ಕೇಂದ್ರದ ನಂತರ ಅವರ ಸ್ವಭಾವ ಹೇಗಿರಬೇಕು ಅನ್ನೋಂತ ಗಮನಿಸುವಂಥ ಗುಂಪುಗಳಲ್ಲಿ ಅವರೊಬ್ಬರು ಅಜಿತ್ ಪೈ ಅವರು. ಅಜಿತ್ ಪೈ ಅವರು ನನ್ನ ಪಕ್ಕ ನಿಂತಿದ್ದಾರೆ. ಡೆಲ್ಲಲ್ಲಿ ಮ್ಯಾನೇಜರ್ ಶ್ರೀನಿಧಿ, ಅವರ ಇಂಟರ್ನ್ಯಾಷನಲ್ ಪಾರ್ಕಿಂಗ್ ಪ್ರಮುಖ ಅಂತ ನಾವು ಆಸೆ ಮಾಡ್ತೀವಿ. ಸುಮಾರು ಒಂದು 20 ವರ್ಷದಿಂದ ಅವರಿಗೆ ಪಾರ್ಕಿಂಗ್ ಜವಾಬ್ದಾರಿ. ಆಲ್ಮಣ್ಣ ಕಲಿಕಾ ಕೇಂದ್ರ ಯಾವುದೇ ಕಾರ್ಯಕ್ರಮ ಇದ್ರು ಒಂದು ಸೀಟಿ ಇಟ್ಕೊಂಡು ಪಾರ್ಕಿಂಗ್ ಸುವ್ಯವಸ್ಥಿತವಾಗಿ ನೋಡ್ಕೊಳ ಅಂತ ಜವಾಬ್ದಾರಿ ನಿರಂತರವಾಗಿ ಮಾಡ್ತಿದ್ದಾರೆ. ನನ್ನ ಹಿಂದೆ ನಿಂತಿರೋರು ಇವತ್ತಿನ ಕಾರ್ಯಕ್ರಮದ ನಿರ್ವಾಹಕರು, ನಮ್ಮದೇ ವಿದ್ಯಾರ್ಥಿನಿ ಮನುಷ ವಿವಿಪುರಂನಲ್ಲಿ ಮನೆ ಇದೆ, ಅಂದರೆ ನಿರಂತರವಾಗಿ ಅಭ್ಯುದಯದ ಎಲ್ಲ ಆಫೀಸ್ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡ್ತಿರುವಂಥ ವಿದ್ಯಾರ್ಥಿನಿ. ಇನ್ನೊಬ್ಬರು ಅವರು ಸಂಕೋಚವಾಗಿ ಹಿಂದೆ ನಿಂತಿದ್ದಾರೆ, ಪಣೀಂದ್ರ ಜಾಯಿನ್ ಅನಾಲಿಸಿಸ್ ಮುಖಾಂತರ ಸೇರ್ಕೊಂಡಿದ್ದಾರೆ. ಒಂದು ವಿದೇಶಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ. ಸಮಯ ಸಿಕ್ಕರೆ ಸಾಕು ಇಲ್ಲಿ ಬರ್ತಾರೆ, ಅವ್ರ ಮನೆಯವರು ಏನೇನು ಬೈತಾ ಯಾರೋ ಗೊತ್ತಿಲ್ಲ, ಇಲ್ಲಿ ಬಂದು ನಮ್ಮ ಜೊತೆ ಜೋಡಿಸ್ಕೊಂಡ್ಬರ್ತಾರೆ. ಜೊತೆಗೆ ಸಾಕಷ್ಟು ಜನ ನಮ್ಮ ದಾನಿಗಳು ಹಿತೈಷಿಗಳಿದ್ದಾರೆ, ಶ್ರೀ ಬದ್ದಾರ್ ಇದ್ದಾರೆ, ಶ್ರೀ ಹಿರಣಯ್ಯನವರಿದ್ದಾರೆ, ನಮ್ಮ ಸಮಿತಿಯ ಕಾರ್ಯಕಾರಿಣಿ ಸಮಿತಿಯ ಮತ್ತೆ ಖಜಾಂಚಿ ಆದಂತಹ ಶ್ರೀ ಬದ್ರಿನಾಥ್ ದೀಕ್ಷಿತ್ರಿ ಇದ್ದಾರೆ. ನಮ್ಮ ಎಲ್ಲ ದಾನಿಗಳನ್ನ ಸುವ್ಯವಸ್ಥಿತವಾಗಿ ಜೋಡಿಸಿ ಮಾಹಿತಿ ಕೊಟ್ಟು ಅವರಿಗೆ ಏನು ರಸೀತ್ ಕೊಡುವಂತ ವ್ಯವಸ್ಥಿತವಾದ ಕೆಲಸ ಮಾಡ್ತಿರುವಂತಹ ಶ್ರೀ ಹರೀಶ್ ಅವರು ಇದ್ದಾರೆ. ಜಿ ಎಲ್ ಕೇಂದ್ರದಲ್ಲಿ ಕೆಲಸ ಮಾಡ್ತಿರುವಂತಹ ಮುರಳಿ ಅವರು ನಮ್ಮ ಜೊತೆ ಇದ್ದಾರೆ. ಒಂದು ಪೋಷಕದ ರೀತಿಯಲ್ಲಿ ಜ್ಞಾನಗಿರಿನ ಕಾಪಾಡ್ತಿರುವಂತಹ ಪದ್ಮನಾಭ ಅವರು ಇದ್ದಾರೆ. ಮತ್ತೆ ನಮ್ಮ ಇಲ್ಲಿ ನಡೆಯುವಂತ ಯೋಗ ತರಗತಿಗಳಿಗೆ ಶಕ್ತಿ ತುಂಬುತ್ತಿರುವಂತಹ ಶಂಕರ್ ಅವರು ಇದ್ದಾರೆ. ಇತ್ತೀಚೆಗೆ ಟೆಸ್ಕೋ ಕಂಪನಿಯ ರಾಜೀನಾಮೆ ಕೊಟ್ಟು ನಮ್ಮ ಅಭ್ಯುದಯದ ಇನ್ಫ್ರಾಸ್ಟ್ರಕ್ಚರ್ಗೆ ಸಮಯ ಕೊಡ್ತಿರುವಂತಹ ರಘುನಗರ್ ಇದ್ದಾರೆ. ಅವ್ರ ಪಕ್ಕ ವಿಶಾಲ್ ಇದ್ದಾರೆ, ನಮ್ಮದೇ ಒಂದು ಬಳಗದಲ್ಲಿರುವಂತಹ ಹೈಸ್ಕೂಲ್ ಮಕ್ಕಳಿಗೆ ಪಾಠ ಮಾಡ್ತಿರುವಂತಹ ದೀಪಕ್ ಸಾಯಿ ದೀಪಕ್ ನಮ್ಮ ಜೊತೆ ಇದ್ದಾರೆ. ಇತ್ತೀಚೆಗೆ ಜಾಯಿನ್ ಅನಾಲಿಸಿಸ್ ಮುಖಾಂತರ ಲೆಕ್ಚರ್ ಕೆಲಸ ಮಾಡ್ತಿರುವಂತಹ ಈಗ ಕನ್ನಡನ ಹೈಟ್ಗೆ ನುಗ್ಗಿಸ್ತಿರುವಂತಹ ಶ್ರೀ ಆನಂದ್ ದೇವರಾಜ್ ಅವರು ನಮ್ಮ ಜೊತೆ ಇದ್ದಾರೆ, ಹಿಂದೆ ಇದ್ದಾರೆ. ಯಾರಾದರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಕೇಶವ್ ಅವ್ರಿಗೆ ಒಂಥರ ಏನಂತರ ಪದ ಉಪಯೋಗಿಸಿಲ್ಲ, ಕೊಟ್ಟೆ ಕೇಳ್ಬೋದು ಕನ್ನಡದಲ್ಲಿ ಸರಿ. ಅವ್ರ ಮನೆಯವ್ರು ಸಂಪೂರ್ಣ ತೋಡಿದ್ದಾರೆ, ನಾನು ಚೆನ್ನೈಯಲ್ಲಿದ್ದೀನಿ ಅಂತ. ಕೇಶವ್ ಒಂದು ಎಮ್ಎನ್ಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ಆದರೆ ಚೆನ್ನೈನಲ್ಲಿ ಅವ್ರ ಲೊಕೇಶನ್ ಇರೋದ್ರಿಂದ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಈಗ ನಾವೆಲ್ಲ ವಾಲಂಟಿಯರ್ಸ್ಗೆ ನಮ್ಮ ಹೈಸ್ಕೂಲ್ ರಿಸೋರ್ಸ್ ಪರ್ಸನ್ ಮತ್ತು ಇನ್ನು 10th ಇನ್ಮೇಲೆ ರಿಸೋರ್ಸ್ ಪರ್ಸನ್ ಆಗುವಂತಹ ಬಯಾಲಜಿ ಪಾಠ ಮಾಡುವಂತ ವೇಣಿ ಮೇಡಮ್ ಅಲ್ಲಿ ಮೊದಲಿಗೆ ಅವರು ನಮ್ಮ ಜೊತೆಗೆ ನಿರಂತರ ಸಮಯ ಕೊಡ್ತಿದ್ದಾರೆ. ಈಗ ಎಲ್ಲರೂ ಚಪ್ಪಾಳೆ ಓಂ ಗುರು ಬ್ರಹ್ಮ
ಈ
ನಮ್ಮ ಅಭ್ಯುದಯ ಸಂಸ್ಥೆಯ ಮಾರ್ಗದರ್ಶಕ ಮಂಡಳಿಯ ಸದಸ್ಯರೂ ಆಗಿರುತ್ತಾರೆ. ಡಾಕ್ಟರ್ ಸಮೀರ್ ಸಿನ್ಹಾರವರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಈ ಸಂಸ್ಥೆಯ ಮಕ್ಕಳಿಗೆ ಉನ್ನತ ತರಬೇತಿ ನೀಡುವ ನಮ್ಮ ಜ್ಞಾನಗಿರಿ ಶಿಕ್ಷಕ ವೃಂದಕ್ಕೆ ಸಹ ಎಲ್ಲ ವಿದೇಶಿಗಳಿಗೂ ಮತ್ತು ದಾನಿಗಳಿಗೂ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ. ಶ್ರೀಮತಿ ಸೌಮ್ಯರವರು ಅಭ್ಯುದಯದ ಬಗ್ಗೆ ಕಿರುಪರಿಚಯ ಮಾಡಲಿದ್ದಾರೆ. ಸೌಮ್ಯರವರು ಇಂಗ್ಲಿಷ್ ಉಪನ್ಯಾಸಕಿಯಾಗಿ ಕೆಲಸ ಮಾಡುತ್ತಿದ್ದರು. ಈಗ ಅಭ್ಯುದಯದ ವಾಲಂಟಿಯರ್ ಆಗಿದ್ದಾರೆ. ಬನ್ನಿ ಕೇಳೋಣ ಅಭ್ಯುದಯದ ಬಗ್ಗೆ ಕಿರುಪರಿಚಯ. ಎಲ್ರಿಗೂ ನಮಸ್ಕಾರ. ಅಭ್ಯುದಯ ಸಂಸ್ಥೆ 2004 ಕೇವಲ 12 ವಿದ್ಯಾರ್ಥಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಹೇಳಿಕೊಡುವುದರ ಮೂಲಕ ಪ್ರಾರಂಭ ಆಯಿತು. ಅದು ಪ್ರಾರಂಭ ಆಗಿದ್ದು ಕೆಲವು ಸ್ವಯಂ ಸೇವಕರ ಪರಿಶ್ರಮದಿಂದ. ಈಗ 2019 ನಮ್ಮಲ್ಲಿ 12 ವಿದ್ಯಾರ್ಥಿಗಳಿಂದ ಆಗಿರೋ ಇನ್ಕ್ರೀಸ್ ಎಷ್ಟಪ್ಪ ಅಂದರೆ 3,500 ಜನ ವಿದ್ಯಾರ್ಥಿಗಳು ನಮ್ಮಲ್ಲೀಗ 80 ಟ್ಯೂಷನ್ ಸೆಂಟರ್ನಲ್ಲಿ ಓದ್ತಾ ಇದ್ದಾರೆ. 80 ಟ್ಯೂಷನ್ ಸೆಂಟರ್ಗಳು ನಮ್ಮಲ್ಲಿ ಹೇಗೆ ನಡೀತಾ ಇದೆ ಅಂತಂದರೆ, ಯಾವ ಎಲ್ಲ ಗ್ರಾಮಗಳ ಪ್ರದೇಶಗಳಲ್ಲಿ ಸುತ್ತಮುತ್ತಲ ಸೌತ್ ಬ್ಯಾಂಗ್ಳೂರ್ ಫುಲ್ ಎಲ್ಲ ಕಡೆ ಯಾವುದೋ ಸಮುದಾಯ ಭವನ, ಶಿಕ್ಷಕಿಯರ ಮನೆ ಅಥವಾ ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿ ಸ್ಥಳಾವಕಾಶ ಇದೆಯೋ ಅಲ್ಲೆಲ್ಲ ನಡೀತಾ ಇದೆ. ಎಲ್ಲ ಕಡೆ ಪಾಠ ಮಾಡ್ತಾ ಇರುವಂತಹ ಶಿಕ್ಷಕಿಯರು ಸ್ಥಳೀಯ ಶಿಕ್ಷಕಿಯರು ಅಲ್ಲೇ ಇರ್ತಕ್ಕಂತಹ ಲೋಕಲ್ ಟೀಚರ್ಸು. ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಅಲ್ಲಿ ಪಾಠ ಮಾಡೋಕ್ಕೆ ಸ್ವಯಂ ಪ್ರೇರಿತರಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳು ಬಂದು ನಾವು ಸಮಾಜಕ್ಕೆ ಸೇವೆಯನ್ನು ಮಾಡಬೇಕು, ಅಭ್ಯುದಯ ಸಂಸ್ಥೆಯ ಋಣ ಇದೆ ನಾವು ಅದನ್ನ ತೀರಿಸಬೇಕು, ನಾವು ನಮ್ಮ ತಂಗಿ ತಮ್ಮಂದರಿಗೆ ಪಾಠ ಹೇಳ್ತೀವಿ ಅಂತ ಹೇಳಿ ಅವರೇ ಸ್ವಯಂ ಪ್ರೇರಿತರಾಗಿ ಬಂದು ಪಾಠಗಳನ್ನ ಮಾಡ್ತಾ ಇದ್ದಾರೆ. ಪಾಠ ಅಷ್ಟೇ ಅಲ್ಲ, ಶಾಲಾ ಅವಧಿಯ ನಂತರ ಬರುವಂತಹ ಮಕ್ಕಳಿಗೆ ಸಾಕಷ್ಟು ಪ್ರೋತ್ಸಾಹದಾಯಕವಾದಂತಹ ಸಕ್ರಿಯತರ ಚಟುವಟಿಕೆಗಳನ್ನು ಸಹ ನಡೆಸ್ತಾ ಇದ್ದಾರೆ. ಈ ಇಷ್ಟೆಲ್ಲ ಕಾರ್ಯಕ್ರಮ ನಡೆಯುವಾಗ ನಮಗೆ ಕಂಡು ಬಂದ ವಿಚಾರ ಏನಪ್ಪಾ ಅಂದ್ರೆ, ಸಾಮಾನ್ಯ ಈ ಟ್ಯೂಷನ್ಸ್ಗಳಿಗೆ ಬರ್ತಾ ಇರುವ ಮಕ್ಕಳೆಲ್ಲ ಬಡ ಕುಟುಂಬಕ್ಕೆ ಸೇರಿದವರು, ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಕಂಡು ಬಂದಾಗ ನಮ್ಮಲ್ಲಿ ಒಂದು ವಿದ್ಯಾನಿಧಿ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡ್ವಿ. ಅದರಲ್ಲಿ ಮಕ್ಕಳಿಗೆ ನಾವು ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಅಂತ ಹೇಳಿ ಅವರ ಮನೆಗಳಿಗೆ ಭೇಟಿ ಕೊಟ್ಟು ಅವರ ಮನೆಯ ಆರ್ಥಿಕ ವ್ಯವಸ್ಥೆಯನ್ನು ನೋಡಿ ಆ ಮಕ್ಕಳು ಮುಂದಿನ ವಿದ್ಯಾಭ್ಯಾಸ ಮಾಡೋಕ್ಕೆ ಸ್ಕಾಲರ್ಶಿಪ್ಗಳನ್ನ ಕೊಡ್ತೀವಿ. ಸಾಮಾನ್ಯ ಸ್ಕಾಲರ್ಶಿಪ್ ಅಂತ ತಕ್ಷಣ ಫಸ್ಟ್ ಬರೋದು ಮೆರಿಟ್ ಸ್ಟೂಡೆಂಟ್ಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ. ಇಲ್ಲಿ ನಿಮ್ಮ ಮೆರಿಟ್ನಾಗಲಿ ನಿಮ್ಮ ಮಾರ್ಕ್ಸ್ನಾಗಲಿ ನೋಡುವುದರ ಜೊತೆಗೆ ನಿಮಗೆ ವಿದ್ಯೆ ಕಲಿಯಲೇಬೇಕು, ಮುಂದುವರಿಸಬೇಕು ವಿದ್ಯಾಭ್ಯಾಸನ ಅನ್ನೋ ನಿಮ್ಮ ಆಸಕ್ತಿಯ ಮಟ್ಟ ಎಷ್ಟಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅರ್ಹ ವಿದ್ಯಾರ್ಥಿಗಳಿಗೆ, ಯಾರಿಗೆ ವಿದ್ಯಾರ್ಜನೆಗೆ ಜ್ಞಾನಾರ್ಜನೆಗೆ ಬಹಳ ಆಸಕ್ತಿ ಇದೆಯೋ ಅಂತಹ ವಿದ್ಯಾರ್ಥಿಗಳಿಗೆ ನಾವು ಸ್ಕಾಲರ್ಶಿಪ್ ಕೊಟ್ಟು ಕಾಲೇಜುಗಳಿಗೆ ಸೇರಿಸಿ ಓದಿಸ್ತಾ ಇದ್ದೀವಿ. ಆಗಲೇ ಹೇಳಿದ ಹಾಗೆ ಪಠ್ಯೇತರ ಚಟುವಟಿಕೆಗಳಿಗೆ ನಮ್ಮಲ್ಲಿ ಇನ್ನೊಂದು ಪ್ರೋಗ್ರಾಮ್ ಮಾಡ್ತೀವಿ, ಅದಕ್ಕೆ ಹೆಸರು ಆರೋಹಣ ಅಂತ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಸುಮಾರು 2,000 ಮಕ್ಕಳನ್ನು ನಾವು ಸೇರಿಸಿ ಒಂದು ಕಡೆ ಅಲ್ಲಿ ಅವರ ಪ್ರತಿಭಾ ಪ್ರದರ್ಶನಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಡ್ತೇವೆ. ಪ್ರತಿಭಾ ಪ್ರದರ್ಶನ ಅಂದಾಗ ಪ್ರಬಂಧ ಬರೆಯೋದಾಗಿರ್ಬೋದು, ಚಿತ್ರಕಲೆ, ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ ಕಾರ್ಯಕ್ರಮ, ಹೀಗೆ 10 ಹಲವಾರು ಕ್ಷೇತ್ರಗಳಲ್ಲಿ ಮಕ್ಕಳಿಗೆ ಆಸಕ್ತಿ ಇರುತ್ತೆ. ಆ ಎಲ್ಲ ಮಕ್ಕಳನ್ನು ಸೇರಿಸಿ ಅವರಿಗೆ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಮಾಡಿ ಅವರಿಗೆ ಬಹುಮಾನ ವಿತರಿಸಲಾಗುತ್ತದೆ. ಮುಂದಿನ ನಮ್ಮ ಪ್ರಕಲ್ಪದ ಬಗ್ಗೆ ನಾವು ಹೇಳೋದು ಜ್ಞಾನಗಿರಿ ಪ್ರಕಲ್ಪ. ಅದರಲ್ಲಿ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕೋಚಿಂಗ್ ಅನ್ನು ಮಾಡ್ತೀವಿ. ಸ್ಪೆಷಲ್ ಯಾಕೆ ಅಂತಂದ್ರೆ, ಇಲ್ಲಿ ಈ ಮಕ್ಕಳಿಗೆ ಕೂತಿರೋ ಈ 10th ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಪಾಠ ಮಾಡಕ್ಕೆ ಬರೋರು ಕರ್ನಾಟಕದ ವೆಲ್ ನೋನ್ ರಿಸೋರ್ಸ್ಫುಲ್ ಪರ್ಸನ್ ಗಳು ಬರ್ತಾರೆ. 25-30 ವರ್ಷ ಅನುಭವ ಆಗಿರ್ತಕ್ಕಂತಹ ಶಿಕ್ಷಕರು ಗುರುವೃಂದದವರು ಬಂದು ಇವರಿಗೆ ಬೋಧನೆಯನ್ನು ಮಾಡ್ತಾರೆ. ನಾವು ಫ್ರೀ ಮೆಡಿಕಲ್ ಕ್ಯಾಂಪ್ ಅನ್ನ ಸಹ ಮಕ್ಕಳಿಗಾಗಿ ನಮ್ಮ ವಿದ್ಯಾರ್ಥಿಗಳಿಗಾಗಿ ಮಾಡ್ತೀವಿ. ಪೋಷಕರು ಮತ್ತು ವಿದ್ಯಾರ್ಥಿಗಳು ಇಬ್ಬರಿಗೂ ಸಹ ಫ್ರೀ ಮೆಡಿಕಲ್ ಕ್ಯಾಂಪ್ ಅಲ್ಲಿ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸ್ತೀವಿ. ಫ್ರೀ ಐ ಚೆಕಪ್ ಇರುತ್ತೆ ಎಲ್ಲಾ ಮಕ್ಕಳಿಗೂ ಸಹ ವಿದ್ಯಾರ್ಥಿಗಳಿಗೆ.
ಸ್ಟ್ರೆಸ್ ಅನ್ನೋದ್ರ ಬಗ್ಗೆ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಕೊಟ್ಟು ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿ ಮಾಡಿ ಮಾತಾಡಿ ಅವರಿಗೆಲ್ಲ ಪುಸ್ತಕಗಳನ್ನು ಕೊಟ್ಟು ಭಾಸ್ಕರ್ ರಾವ್ ಅನ್ನೋರು ಪೊಲೀಸ್ ಕಮಿಷನರ್ ಅವರು ಸಹ ನಮ್ಮ ಜ್ಞಾನಗಿರಿಗೆ ಭೇಟಿ ಕೊಟ್ಟು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದರು. ಇದರ ಜೊತೆಗೆ ನಮ್ಮಲ್ಲಿ ಕೆರಿಯರ್ ಕೌನ್ಸಿಲಿಂಗ್ ಸಹ ಆಗುತ್ತೆ. 10ನೇ ಕ್ಲಾಸ್ ಆದಮೇಲೆ ನೆಕ್ಸ್ಟ್ ಏನು ಯಾವ ಕ್ಷೇತ್ರ ತಗೋಬೇಕು, ಕಾಮರ್ಸ್ ಸೈನ್ಸ್ ಏನ್ ತಗೋಬೇಕು, ನಿಮ್ಗೆ ಏನ್ ಆಸಕ್ತಿ ಇದೆ ಅದನ್ನ ಮಾತಾಡಿ, ನಿಮ್ಗೆ ಯಾವ ಸೂಕ್ತವಾದಂತಹ ಕ್ಷೇತ್ರಕ್ಕೆ ನಿಮ್ಮನ್ನ ಅಪ್ಪಳಿಸಲಾಗುತ್ತದೆ. ಜೊತೆಗೆ ಎಕ್ಸಾಮ್ ನಂತರ ಮಾರ್ಚ್ ಏಪ್ರಿಲ್ ಮೇ ಮೂರು ತಿಂಗಳು ಸಹ ಫ್ರೀ ಸಮ್ಮರ್ ಕ್ಯಾಂಪ್ ಇರುತ್ತೆ. ಈ ಸಮ್ಮರ್ ಕ್ಯಾಂಪ್ಗಳಲ್ಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್, ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಮತ್ತೆ ಆರ್ಟ್ ಅಂಡ್ ಕ್ರಾಫ್ಟ್ ಹೇಳ್ಕೊಡೋರು ಬರ್ತಾರೆ. ಜೊತೆಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಸಹ ಮಾಡಲಾಗುತ್ತೆ. ಲಾಸ್ಟ್ ಇಯರ್ ಕಸ ವಿಂಗಡಣೆ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಇತ್ತು. ಹಸಿ ಕಸ, ಒಣಗಸ ಬಗ್ಗೆ ಮತ್ತೆ ಹೊಲಿಗೆ ಹೇಳ್ಕೊಡೋದೊಂದು ಹೇಳ್ಕೊಂಡು, ಆರ್ಟ್ ಅಂಡ್ ಕ್ರಾಫ್ಟ್ ಮಾಡೋದೊಂದು ಆರ್ಟ್ ಅಂಡ್ ಕ್ರಾಫ್ಟ್ ಅನ್ನು ಹೇಳ್ಕೊಡೋದು. ಈ 10 ಹಲವಾರು ಪ್ರಯೋಜನಗಳನ್ನ ಅಭ್ಯುದಯ ನಿಂದ ನೀವು ಪಡ್ಕೋಬಹುದು. 10ನೇ ಕ್ಲಾಸೆ ಅಂತ್ಯನ, 10ನೇ ಕ್ಲಾಸ್ ಆದ ತಕ್ಷಣ ನಮ್ಗೆ ಮುಗ್ಗೋಗುತ್ತಾ? ಇಲ್ಲ, ಇದು ಪ್ರಾರಂಭ. ಇಲ್ಲಿಂದ ನಿಮ್ಗೆ ಪ್ರಾರಂಭ ಆಗುತ್ತೆ. ನಾ ಹೇಳಿದ ಹಾಗೆ ಟಾಪರ್ಸ್ ಗಳಾಗಿದ್ರೆ ನಿಮ್ಗೆ ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಸೀಟ್ಗಳನ್ನ ಉಚಿತವಾಗಿ ಕೊಡಿಸುತ್ತೆ. ಲಾಸ್ಟ್ ಇಯರ್ 5 ಜನ ಮಕ್ಕಳು 10ನೇ ಟಾಪರ್ಸ್, 5 ಜನಕ್ಕೆ ದೀಕ್ಷಾ ಕಾಲೇಜ್ ಬರಡಗೋಗೆ 1.25 ಲಕ್ಷ ಫೀಸ್ ಇದೆ, ಅದನ್ನ ಉಚಿತವಾಗಿ ಮಕ್ಕಳಿಗೆ ಪ್ರವೇಶವನ್ನ ಕೊಡಿಸಿದ್ದು ಅಭ್ಯುದಯ ಸಂಸ್ಥೆ. ಅದರ ಜೊತೆಗೆ ಈಗ ನಮ್ಮಲ್ಲಿ ಹಲವಾರು ಜನ ಇಂಜಿನಿಯರ್ ಗಳಾಗಿದ್ದಾರೆ, ನಮ್ಮ ವಿದ್ಯಾರ್ಥಿಗಳು ಡಾಕ್ಟರ್ ಗಳಾಗಿದ್ದಾರೆ, ಸಿಎಂ ಮಾಡಿದ್ದಾರೆ. ಜೊತೆಗೆ ಐಎಎಸ್ಗೆ ಸಹ ನಮ್ಮಲ್ಲಿ ನಿಮ್ಗೆ ಮಾರ್ಗದರ್ಶನ ಮಾಡಕ್ಕೆ ಒಂದು ಟೀಮ್ ರೆಡಿಯಾಗಿದೆ ಅಭ್ಯುದಯ ವತಿಯಿಂದ. ಈ ಎಲ್ಲಾ ಸೌಲಭ್ಯಗಳು ಇರುವುದು ವಿದ್ಯಾರ್ಥಿಗಳಿಗಾಗಿಯೇ. ಅಭ್ಯುದಯದ ಮುಖ್ಯ ಉದ್ದೇಶವೇ ಉನ್ನತ ಉತ್ತಮ ಸಮಾಜದ ನಿರ್ಮಾಣ, ಸತ್ಪ್ರಜೆಗಳನ್ನ ಭಾರತಕ್ಕೆ ಕೊಡುಗೆಯಾಗಿ ಕೊಡುವುದು, ಎಲ್ಲರನ್ನ ವಿದ್ಯಾವಂತರನ್ನಾಗಿ ಮಾಡುವುದು. ನಮ್ಮ ಬ್ರೋಚರ್ ಇದೆ, ಎಜುಕೇಟ್ ಎವ್ರಿವೇರ್ ಎವ್ರಿ ಒನ್, ಪ್ರತಿಯೊಬ್ಬರೂ ಕೂಡ ವಿದ್ಯಾರ್ಜನೆಯನ್ನು ಮಾಡಬೇಕು, ಎಲ್ಲರೂ ವಿದ್ಯಾವಂತರಾಗಬೇಕು, ತನ್ಮೂಲಕ ಸಮಾಜ ಸಂತಾನೇ ಸರಿಯಾಗುತ್ತೆ. ಎಲ್ಲರೂ ಕೂಡ ಸಮಾಜಕ್ಕೆ ಸಾಮಾಜಿಕ ಜವಾಬ್ದಾರಿಗಳನ್ನು ಪಡ್ಕೋಬೇಕು, ನೈತಿಕ ಮೌಲ್ಯದ ಶಿಕ್ಷಣ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಅಭ್ಯುದಯಕ್ಕೆ ಬರಲಿ, ಎಲ್ಲಾ ಸೌಲಭ್ಯಗಳನ್ನ ಅವರು ಪಡ್ಕೊಳ್ಳಿ ಅಂತ ನಾನು ಆಶಿಸ್ತಾ ನನ್ನ ಮಾತು ತಿಳಿಸ್ತೇನೆ. ಜೈ ಹಿಂದ್. ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ರಾಜೇಂದ್ರ ಎಸ್ ರಾಜಮಾನಿ ಅವರು ಕಾರ್ಯಕ್ರಮದ ಮಾತನಾಡಬೇಕು.